ಹಾಡಗಲಲ್ಲಿ ದೋಚಿದ್ದು ಸಮುದ್ರದಷ್ಟಿದ್ರು ಕಗ್ಗತ್ತಲಲ್ಲಿ ಕದಿಯೋ ಕಾಯ್ತಾ ಇರೋದು ಸಾಗರದಷ್ಟಿದೆ. ಈ ಯುದ್ಧ ಭೂಮಿಯಲ್ಲಿ ನಡೆಯೋದು ಯುದ್ಧನೇ, ಆದರೂ ಇವರು ಯಾರು ಯೋಧರಲ್ಲ. ಸಾಕು, ನಮ್ ಕನ್ನಡ ರೆಟ್ರೋ ಸಾಂಗ್ಸ್ ಬೇಕು. ಆಡು ಆಟ ಆಡು, ನೀ ಆಡು ಆಡು ಆಡಿ ನೋಡು. ಆಡು ನಂಗು ಆಟ ಆಡಬೇಕು ಅನಿಸ್ತಿದೆ. ಹಾ ರಾಜಾ, ಏ ರಾಣಿ, ಏ ಜಾಕಿ, ಓ ಜೋಕರ್, ಎದುರಲ್ಲಿ ನಿಗಾಯಿ. ಇದು ಒಳ್ಳೆ ಆಫರ್. ಏಯ್, ಹೆಂಗಿದೆ ಮೈಗೆ? ಯಾಕೋ ಕಡಿತಾ ಇದ್ಯಾ? ಕಡಿತಿದೆ, ಬಂದ್ ಕರಿತೀಯಾ? ಕುಡ್ದಿರೋ ಮೊತ್ತಲ್ಲಿ ಕೆಟ್ಟದಾಗಿ ಬಿಹೇವ್ ಮಾಡ್ಬೇಡಿ ಸರ್. ನಮಗ್ ಕೇಳಿ ಅಭ್ಯಾಸ ಅಲ್ಲ, ಮಾಡಿ ಅಭ್ಯಾಸ. ಬಿಡ ಅವ್ನ ಕೈನ. ಈ ಲಾಡಿ ಹೇಳಿಯೋ ಕೆಲಸ ಮಾಡ್ಬೇಡ. ಅಯ್ಯೋ ನಿನ್ ವಯಸ್ಸಲ್ದಿರೋ ವಯಸ್ಸಲ್ಲಿ ವಾಯ್ಸ್ ಹೊರಗಡೆ ಬರ್ತಾ ಇದೆ. ಅದನ್ನ ಕ್ಲೋಸ್ ಮಾಡ್ಕೊಂಡು ಇಲ್ಲಿಂದ ಹೊಟ್ರೆ ಸರಿ. ಔಟ್ ಔಟ್ ಔಟ್. ಸಿಗದ ಪ್ರೀತಿಯ ನೋವು ಹೊರಲಾರದಷ್ಟು, ಬಿಟ್ಟೋದ ಪ್ರೀತಿಯ ಅಂತರ ಅಳೆಯಲಾಗದಷ್ಟು. ಪ್ರೀತಿನ ತಿಳಿಯೋಕಾಗಲ್ಲ, ಅಂತರದ ಆಳ ಅಳೆಯೋಕಾಗಲ್ಲ. ಓಡಿಬಿಡಿ ಸರ್, ಸತ್ಕಿತ್ ಹೋಗ್ಬಿಟ್ಟ ಅವನು. ನೀವು ಮಾಡ್ತಾ ಇರೋದ್ ಕಾನೂನು ಒಪ್ಪಲ್ಲ ಸರ್, ಬಿಟ್ಬಿಡಿ ಸರ್ ಅವನ. ತೆಗೀದೇ ಇರೋ ಜಾಗದಲ್ಲಿ ಉಸಿರು ತೆಗೀದೇ ಇದ್ದಿದ್ರೆ ಇವತ್ತು ನನ್ನ ಕಾಲು ಕೆಳಗಡೆ ಉಸಿರು ಬಿಡೋ ಸಂದರ್ಭ ನಿನಗೆ ಬರ್ತಾ ಇರ್ಲಿಲ್ಲ. ಖುಷಿ ಪಡ್ಬೇಡ, ನಿನ್ ಕಾಲ್ ನನ್ ಮೇಲಿಟ್ರು, ನನ್ ತಲೆ ನಿನ್ ಕಾಲ್ ಕೆಳಗಡೆ ಇದ್ರು, ನನಗ್ ಗೊತ್ತು ನನ್ನ ಸಾವು ನನ್ನ ಕಣ್ ಮುಂದೆ ಬಂದ್ ನಿಂತಿದೆ ಅಂತ. ಆದ್ರೂ ಈ 63 ಯಾವತ್ತೂ ಹೆದರಿಲ್ಲ, ಬೆದರಿಲ್ಲ, ಅದರಲ್ಲೂ ಈ ಕ್ಷಣದಲ್ಲಿ ಬಗ್ಗದೇ ಇಲ್ಲ. ನಾನ್ ಯಾರು ಗೊತ್ತಾ? ನಮ್ಮ ಅಪ್ಪ ಯಾರು ಗೊತ್ತಾ? ಪಾಯಿಂಟ್ ಬ್ಲಾಂಕ್ ಅಲ್ಲಿ ಇಟ್ಟು ಒತ್ತದ ಅಂದ್ರೆ ನಿಮ್ ಅಪ್ಪನೂ ಇರಲ್ಲ, ನಿಮ್ ಅಮ್ಮನೂ ಇರಲ್ಲ. ಅಷ್ಟಕ್ಕೂ ನಿನ್ ತ್ಯಾಗನ ಯಾರು ಪೂಜೆನು ಮಾಡಲ್ಲ, ಕೈ ಎತ್ತು ಮುಗಿಯಲ್ಲ. ಬದುಕಿನ ಬವಣೆಯಲ್ಲಿ ನೀನು, ಭಾವನೆಗಳ ಪ್ರೀತಿ ಮೇಲೆ ನಾನು. ಬದುಕುಗೋಸ್ಕರ ಬಾಂಧವ್ಯಗಳನ್ನು ಹುಟ್ಟಾಕಾಗಲ್ಲ, ಆದ್ರೆ ಬಾಂಧವ್ಯಗಳ ಮಧ್ಯೆ ಸುಂದರವಾದ ಬದುಕನ್ನು ಕಟ್ಕೋಬಹುದು. ಇದು ನಿನಗೆ ಅರ್ಥ ಆಗ್ತಿಲ್ಲ. ಹಾಗಿದ್ರೆ ಇದೇ ನಿನ್ ಕೊನೆ ನಿರ್ಧಾರನ? ಇದೇ ನನ್ನ ಕೊನೆ ನಿರ್ಧಾರ. Thank you.
ಬಂಗಾರ ಪೇಟೆಯಲ್ಲಿ ಬಂಗಾರ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಆದ್ರೆ ತೇಜಪ್ಪಲ್ಲಿ ಸಾಕಷ್ಟಿದೆ. ಅದನ್ನ ಟಚ್ ಮಾಡೋದಕ್ಕೆ ತಾಕತ್ ಇರಬೇಕು. ಅಂತೂ ಇಂತೂ ಟಚ್ ಮಾಡ್ದು ಅಂತಾನೆ ಇಟ್ಕೋ, ಅವನಿಗಿರೋದು ಒಂದಲ್ಲ ಎರಡು ಗುಂಡಿಗೆ ನುಗ್ಗೊಡಿತಾನೆ.